ಶ್ವಾಸಕೋಶದ ಬ್ರಾಂಚಸ್ಗಳು, ಬ್ರಾಂಕಿಯಲ್ಸ್ಗಳು, ಅಲ್ಯೂಲೈಸ್ಗಳು ದೋಷಗಳಲ್ಲಿ ತುಂಬಾ ವಿಕಾರಗಳಾಗಿರ್ತವೆ. ಇಮ್ಯುನಿಟಿ ತುಂಬಾ ಕಮ್ಮಿ ಇರ್ತದೆ. ಕಿವಿಯ ಭಾಗದ ಎಲ್ಲ ಒಂದು ಇನ್ಫ್ಲಮೇಷನ್ಗಳು, ಮೂಗಿನಲ್ಲಿ ಇನ್ಫ್ಲಮೇಷನ್ಗಳು ಕಮ್ಮಿಯಾಗಿ ಭಸ್ತ್ರಿಕಾ ಪ್ರಾಣಾಯಾಮ, ಅನುಲೋಮ ವಿಲೋಮ ಪ್ರಾಣಾಯಾಮ, ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ಮೂಗಿನಲ್ಲಿ ತುಪ್ಪ ಹಾಕೋದ್ರಿಂದನೂ ಕೂಡ ಸೀನಿನ ಸಮಸ್ಯೆಗೆ ಪರಿಪೂರ್ಣ ಪರಿಹಾರ, ನಶ್ಯಕರ್ಮ ಅಂತ ಹೇಳ್ತಾರೆ. ಹೀಗೆ ಮಾಡಿ ಕಪಾಲಭಾತಿ ಪ್ರಾಣಾಯಾಮ, ಭಸ್ತ್ರಿಕಾ ಪ್ರಾಣಾಯಾಮ, ಅನುಲೋಮ ವಿಲೋಮ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ, ಇವನು ಮಾಡಿದ್ರೆ ಶ್ವಾಸಕೋಶದ ಬ್ರಾಂಚಸ್ಗಳು, ಬ್ರಾಂಕಿಯಲ್ಸ್ಗಳು, ಅಲ್ಯೂಲೈಸ್ಗಳು ಕ್ಲೀನ್ ಆಗ್ತವೆ. ಮತ್ತು ಶ್ವಾಸಕೋಶವನ್ನು ಕ್ಲೀನ್ ಮಾಡತಕ್ಕಂಥ ಬ್ರಷ್, ಸೀಲಿಯಾ ಅಂತ ಅವನ್ನ ಕರೀತಾರೆ, ಅವು ಕೂಡ ಭ್ರಾಮರಿ, ಅನುಲೋಮ ವಿಲೋಮ, ಕಪಾಲಭಾತಿ ಮಾಡೋದ್ರಿಂದ ಅವು ಆಕ್ಟಿವ್ ಆಗಿ ಕೆಲಸ ಮಾಡ್ತವೆ. ಒಂಥರ ಹಲ್ಲು ಬ್ರಷ್ ಇಂದ ಉಜ್ತೇವಲ್ಲ, ಹಾಗೆ ಶ್ವಾಸಕೋಶವನ್ನು ಕ್ಲೀನ್ ಮಾಡಲಿಕ್ಕೆ ಸೀಲಿಯಾ ಅನ್ನುವ ನ್ಯಾಚುರಲ್ ಅಂಶಗಳು, ಕೋಶಗಳು ನಮ್ಮಲ್ಲಿರ್ತವೆ. ಅವು ಕೂಡ ಆಕ್ಟಿವ್ ಆಗಿ ಶ್ವಾಸಕೋಶ ಕ್ಲೀನ್ ಆಗಿ, ಶ್ವಾಸನಾಳಗಳು ಕ್ಲೀನ್ ಆಗಿ, ಹಾಗೂ ENT ನಮ್ಮ ಗಂಟ್ಲು ಹಾಗೂ ಕಿವಿಯ ಭಾಗದ ಎಲ್ಲ ಒಂದು ಇನ್ಫ್ಲಮೇಷನ್ಗಳು, ಮೂಗಿನಲ್ಲಿ ಇನ್ಫ್ಲಮೇಷನ್ಗಳು ಕಮ್ಮಿಯಾಗಿ ಸೀನು ಕಮ್ಮಿ ಆಗ್ತದೆ ಪ್ರಾಣಾಯಾಮದಿಂದ, ಮನೆಮದ್ದುಗಳಿಂದ. ಇದನ್ನ ಮಾಡಿ ನೋಡಿ, 1 ತಿಂಗಳಲ್ಲೇ ನಿಮಗೆ ಒಳ್ಳೆಯ ರಿಸಲ್ಟ್ ಕಾಣ್ತೀರಿ. ಇನ್ನು ಕೆಲವರಲ್ಲಿ ಇಷ್ಟು ಮಾಡಿದಾಗಲೂ ಸರಿಯಾಗಿಲ್ಲ ಅಂದರೆ ಏನೋ ದೋಷಗಳಲ್ಲಿ ತುಂಬ ವಿಕಾರಗಳಾಗಿರ್ತವೆ, ಇಮ್ಯುನಿಟಿ ತುಂಬ ಕಮ್ಮಿ ಇರ್ತದೆ. ಅಂಥವರಿಗೆ ಆಯುರ್ವೇದದ ಕೆಲವು ಔಷಧಿಗಳನ್ನು, ರಸಾಯನ ಔಷಧಿಗಳನ್ನು ಕೊಡಬೇಕಾಗ್ತದೆ. ಅದನ್ನು ತಾವು ನೇರವಾಗಿ ನಮ್ಮ ಆಶ್ರಮದಲ್ಲಿ ವೈದ್ಯರ ಸಲಹೆ ತೆಗೆದುಕೊಂಡು ಪ್ರಯೋಗ ಮಾಡಿ, ಅಥವಾ ನಾವೇ ತಮಗೆ ನಾಡಿ ಪರೀಕ್ಷೆಯನ್ನು ಮಾಡಿ ಔಷಧಿಗಳನ್ನು ನೀಡ್ತೇವೆ. ಮೊದಲು ಮನೆಮದ್ದನ್ನು ಪ್ರಯೋಗ ಮಾಡಿ, ಆಗದೇ ಇದ್ದಲ್ಲಿ ತಾವು ನಮ್ಮ ಮಹಾಮನೆಗೆ, ಆರೋಗ್ಯ ಮಹಾಮನೆಗೆ ಭೇಟಿ ಕೊಡಿ. ನಮ್ಮಲ್ಲಿ ಇನ್ನೊಂದು ಸಂತೋಷದ ವಿಚಾರ ಏನಂದರೆ, 5 ದಿನದ ಆರೋಗ್ಯ ಶಿಬಿರವನ್ನು ಪ್ರಾರಂಭ ಮಾಡಿದ್ದೇವೆ. ಆ 5 ದಿನದಲ್ಲಿ ಒಂದು 30-40 ತಾಸು ನಿಮಗೆ ಆರೋಗ್ಯದ ಬಗ್ಗೆ ಮಾಹಿತಿ ಕೊಡ್ತೇವೆ. ಆಹಾರ ಪದ್ಧತಿ ಹೇಗಿರಬೇಕು, ಜೀವನ ಪದ್ಧತಿ ಹೇಗಿರಬೇಕು, ಮತ್ತು ಆಮೇಲೆ ಯಾವ ರೋಗಕ್ಕೆ ಏನು ಮನೆಮದ್ದು ಮಾಡ್ಕೋಬೇಕು, ಅದರ ಜೊತೆಗೆ ನಮ್ಮ ಶರೀರ ಹೇಗೆ ರಚನೆ ಆಯಿತು, ಅನಾಟಮಿ, ಅದು ಹೇಗೆ ಕೆಲಸ ಮಾಡುತ್ತೆ, ಫಿಸಿಯಾಲಜಿ, ಯಾಕೆ ರೋಗ ಬರ್ತದೆ, ಪ್ಯಾಥೋಫಿಸಿಯಾಲಜಿ, ಇವೆಲ್ಲವನ್ನು ತಿಳಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಆ ಶಿಬಿರಕ್ಕೆ ಮಕ್ಕಳಿಂದ ವೃದ್ಧರವರೆಗೂ ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ಅದರ ಪ್ರಯೋಜನ ಪಡ್ಕೊಳ್ಳಿ. ತಮ್ಮೆಲ್ಲರಿಗೂ ಶರಣಾರ್ಥಿ. ಮತ್ತಷ್ಟು ಆಯುರ್ವೇದ ಹಾಗೂ ಯೋಗ ಹೆಲ್ತ್ ಟಿಪ್ಸ್ಗಾಗಿ ಶ್ರೀಗಂಗಾ ಯೋಗ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ.